ಒಂದು ಕಡಿವಾಣ ಇರುತ್ತೆ. ಯಾಕೆ ಹೇಳಿ, ಈ ಸಮಾಜ ಪುರುಷ ಸೃಷ್ಟಿಗೆ ಇನ್ನೊಂದು ಹೆಸರೇ ಹೆಣ್ಣು. ಆ ಹೆಣ್ಣಿಗೆ ಪ್ರತಿ ಹೆಜ್ಜೆಯಲ್ಲೂ ಒಂದು ಕಡಿವಾಣ ಇರುತ್ತೆ. ಯಾಕೆ ಹೇಳಿ, ಈ ಸಮಾಜ ಪುರುಷ ಪ್ರಧಾನವಾದದ್ದಲ್ವೇ? ಇಂಥದರಲ್ಲೂ ಒಂದು ಹೆಣ್ಣು ತನ್ನ ತಂದೆಯ ನಿರುತ್ಸಾಹದ ನಡುವೆಯೂ ತನ್ನ ಕಲೆಯಾದ ನೃತ್ಯಕ್ಕೆ ಜೀವ ತುಂಬಲು ಹೊರಡುತ್ತಾಳೆ. ಇಷ್ಟು ದಿನ ಅಪ್ಪನ ವಿರೋಧ ಇದ್ರು ನೀ ನನ್ನ ಇಷ್ಟದ ಡ್ಯಾನ್ಸ್ಗೆ ಪ್ರೋತ್ಸಾಹ ಕೊಟ್ಟೆ. ಇವಾಗ ನಾನು ನನ್ನ ಪ್ರತಿಭೆನ ದೊಡ್ಡ ಮಟ್ಟದ ತೋರಿಸೋಕೆ ನಮಗೊಂದು ಅವಕಾಶ ಸಿಕ್ಕಿದೆ. ಆದರೆ ಇದನ್ನು ಅಪ್ಪಂಗೆ ಹೇಳದೇ ಇರೋಕ್ಕಾಗಲ್ಲ. ಅದಕ್ಕೆ ಅಪ್ಪಂಗೆ ಹೇಳ್ತೀನಿ. ಸರಿ, ನೀನು ಇಷ್ಟದ ಹಾಗೆ ಮಾಡು. ಅಪ್ಪ, ನಮಗೆ ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ. ಮಾಡ್ತೀನಪ್ಪ. ಎಷ್ಟಲ್ಲಿ ಹೇಳ್ಬೇಕು ನಿನಗೆ? ಹೆಣ್ಮಕ್ಳಿಗೆಲ್ಲ ನೃತ್ಯ ನಾಟಕ ಅಂತ ಹೇಳಿ ಹೊಸಲು ದಾಟಿ ಹೊರಗೆ ಹೋಗಬಾರ್ದು ಅಂತ ನಿನಗೆ ಅರ್ಥ ಆಗೋದಿಲ್ವಾ? ಕಾಲ ಕೆಟ್ಟಿದೆ. ನಿನ್ನ ಕೆಲಸ ಏನಿದ್ರು ಮನೆ ಒಳಗೆ, ಹೊರಗಲ್ಲ. ಬಿದ್ದಿರು ಮನೆ. ನೀನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪು. ಅಳ್ಬೇಡ ಮಗಳೇ, ಹೆಣ್ಣಿಗೂ ಸಾಧಿಸೋ ಹಕ್ಕಿದೆ. ನನ್ನ ಅಪ್ಪ ಅಮ್ಮ ನನ್ನ ಕನಸನ್ನು ಚೂಟ್ ಹಾಕಿದ ಹಾಗೆ ನಾನು ನಿನ್ನ ಕನಸಿಗೆ ಅಡ್ಡಿ ಮಾಡಲ್ಲ. ಎಲ್ಲರಿಗೂ ನಿನ್ನ ಸಾಧನೆ ಮೂಲಕ ಉತ್ತರ ಕೊಡು. ನಿನ್ನ ಕನಸನ್ನ ಬೆನ್ನತ್ತಿ ಹೋಗು. ಹೇ, ಏನಾಯ್ತು? ನಾನು ಡ್ಯಾನ್ಸ್ ಮಾಡೋದು ಅಪ್ಪಂಗೆ ಇಷ್ಟ ಇಲ್ಲ. ಅವ್ರಿಗೆ ಹೆಣ್ಣು ಮನೆ ಬಿಟ್ಟು ಅವ್ರ ಕನಸು ಹೋಗಬಾರ್ದು. ನಾನು ಅವ್ರಿಗೆ ಇಷ್ಟ ಇಲ್ಲದಿದ್ರು ಈ ಡ್ಯಾನ್ಸ್ ಮಾಡ್ತಿದ್ದೀನಿ. ನೀನು ಸರಿಯಾಗಿ ಮಾಡಿದ್ಯಾ. ನಿನ್ನ ಥರ ಇರೋ 1000 ಹೆಣ್ಮಕ್ಳಿಗೆ ನೀನು ಮಾದರಿ ಆಗಬೇಕು. ನಿನ್ನ ಕನಸನ್ನು ನನಸು ಮಾಡ್ಕೋಬೇಕು. ಹೌದು, ನನ್ನ ಕನಸನ್ನು ನಾನು ನನಸು ಮಾಡ್ಕೋತೀನಿ. ನಾನು ಸಾಧಿಸಿ ನಂತರ ಅಪ್ಪನ ತಿರಸ್ಕಾರಕ್ಕೆ ಒಳಗಾಗಿರೋ ಹೆಣ್ಣು ಮಕ್ಕಳಿಗೆ ಮಾದರಿ ಆಗ್ತೀನಿ.
ಕ್ಷಮಿಸ್ಬಿಡು. ನೀನು ಹೆಣ್ಣು ಅನ್ನೋ ಕಾರಣಕ್ಕೆ ನಿನ್ನ ತುಂಬ ಕೀಳಾಗಿ ನೋಡಿಬಿಟ್ಟೆ. ನಿನ್ನ ಆಸೆಗೆ ಕನಸಿಗೆ ನಾನು ಬೆಲೆನೇ ಕೊಡಲಿಲ್ಲ. ನನ್ನ ಕ್ಷಮಿಸ್ಬಿಡಮ್ಮ. ನಿನ್ನಲ್ಲಿ ಇಷ್ಟೊಂದು ಪ್ರತಿಭೆ ಇರೋದು ನನಗೆ ತಿಳಿಯಲೇ ಇಲ್ಲ. ನನ್ನ ತಪ್ಪು ನನಗೆ ಇವಾಗ ಅರ್ಥ ಆಯಿತು. ಓ ಸಮಾಜವೇ, ನೀವು ನನ್ನ ಥರ ಈ ತಪ್ಪು ಮಾಡಬೇಡಿ. ಹೆಣ್ಣು ಗಂಡು ಅನ್ನೋ ಭೇದ ಭಾವ ಮಾಡಿ ನಿಮ್ಮ ಮಕ್ಕಳ ಆಸೆ ಕನಸನ್ನು ಕೊಂದು ಹಾಕಬೇಡಿ. ಹೆಣ್ಣು ಯಾರಿಗೂ ಕಡಿಮೆ ಇಲ್ಲ. ಅವಳಿಗೂ ಗಂಡಿನಷ್ಟೇ ಈ ಸಮಾಜದಲ್ಲಿ ಬಾಳುವ ಹಕ್ಕಿದೆ. ನೀವು ನಿಮ್ಮ ಮಗಳ ಕನಸಿಗೆ ಬೆನ್ನು ಕೊಡಿ. ಅವಳು ಕೊನೆ ತನಕ ನಿಮ್ಮ ಜೀವನಕ್ಕೆ ಹೆಗಲು ಕೊಡ್ತಾಳೆ. ಹೆಣ್ಣೆಂದು ಜರಿಯದಿರಿ. ಹೆಣ್ಣು ಹೆಮ್ಮರದಷ್ಟು ಶಕ್ತಳು. ಹೆಣ್ಣೆಂದು ಗೌರವಿಸಿ. ನಿಮಗೆ ಹೆಗ್ಗಳಿಕೆ ತರುವಳು.